ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಹೆಚ್ಚಿಗೆ ಕೆಮ್ಮು ಬಂದಾಗ ನಾವು ತುಂಬ ಕಾಫ್ ಮಾಡುವಾಗ ಆ ಮಗು ಹೆದರುತ್ತಾ, ಮಗುಗೆ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತಾ, ಮಗುಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಹೆಚ್ಚಿಗೆ ಕೆಮ್ಮುವಾಗ ಅನ್ನೋ ಥರ ಕ್ವೆಶನ್ಸ್ ಖಂಡಿತವಾಗ್ಲೂ ಎಲ್ಲ ಪ್ರೆಗ್ನೆನ್ಸಿ ಲೇಡೀಸ್ಗೂ ಇದ್ದೇ ಇರುತ್ತೆ. ಸೊ ಬಟ್ ಪ್ರೆಗ್ನೆಂಟ್ ಅನ್ನೋವಾಗ ನಿಮ್ಗಾಗುವಂಥ ಎಲ್ಲ ತೊಂದರೆನೂ ಮಗುಗಾಗಬೇಕು ಅಂತೇನಿಲ್ಲ. ಈಗ ನಿಮಗೆ ಫೀವರ್ ಆದರೆ ಮಗುಗೂ ಫೀವರ್ ಬರುತ್ತೇನೋ, ಇಲ್ಲ ನಿಮಗೆ ಹೆಡ್ ಏಕ್ ಆದರೆ ನಿಮ್ಮ ಮಗುಗೂ ಆಗುತ್ತೇನೋ, ನಿಮಗೆ ಬಾಡಿ ಪೇನ್ ಇದ್ರೆ ಮಗುಗೂ ಆಗುತ್ತೇನೋ. ಸೊ ಯಾಕಂದ್ರೆ ನಮ್ಮ ಹೊಟ್ಟೆಲ್ ತಾನೇ ಪಾಪು ಇದೆ. ಅಂಡ್ ನೆಕ್ಸ್ಟ್ ನಮಗೆ ಕೋಲ್ಡ್ ಆದಾಗ ಮಗುಗಾಗುತ್ತಾ, ನಮಗೆ ಕೆಮ್ಮು ಬಂದಾಗ ಮಗು ಹೆದರ್ಕೊಳ್ಳುತ್ತಾ, ಈ ರೀತಿ ಎಲ್ಲಾನು ಕ್ವೆಶನ್ ಕೇಳ್ತೀರಾ. ಮತ್ತೆ ಕೆಲವ್ರಿಗೆ ಮನಸ್ಸಲ್ಲೇ ಇರುತ್ತೆ. ಬಟ್ ಇದಕ್ಕೆ ಇವತ್ತಿನ ಆನ್ಸರ್ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಹಾಗಾಗಿ ನೀವು ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಮೊದಲನೇದಾಗಿ ನಿಮ್ಗೆ ಏನೇ ಎಫೆಕ್ಟ್ ಆದ್ರೂ ಕೂಡ, ಅಂದ್ರೆ ಜ್ವರ ಎಲ್ಲ ಹೆಚ್ಚಿಗೆ ತೀರಾ ಇದ್ದಾಗ ಮಾತ್ರ, ಟೆಂಪ್ರೇಚರ್ ಹೈ ಆದಾಗ ಮಾತ್ರನೇ ಸ್ವಲ್ಪ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕು. ಸೊ ಫೀವರ್ ಆದಾಗ ಮಾತ್ರ ದಯವಿಟ್ಟು ಯಾರು ಡೋಲೋ ಹಾಕೊಂಡು ಮನೇಲಿ ಇರೋದು, ಜಸ್ಟ್ ಪ್ಯಾರಾಸಿಟಮಾಲ್ ಹಾಕೊಂಡು ಸುಮ್ಮನಿರೋದು, ಬಿಸಿನೀರು ಕುಡ್ಕೊಂಡು ಸುಮ್ಮನಿರೋದು, ಹಿಂಗೆ ಮಾಡಬಾರ್ದು. ಜ್ವರ ಎಲ್ಲ ಮೇಲಾಗಬೇಕು ಅಂದರೆ ನಿಮ್ಗೆ ಆ್ಯಂಟಿಬಯೋಟಿಕ್ ಇರಲೇಬೇಕು. ಸೊ ಅದಿಲ್ಲದೆ ಮೇಲಾಗಲ್ಲ. ನೀವು ಎಷ್ಟು ಡೋಲೋ ಇಲ್ಲ, ಎಷ್ಟು ಪ್ಯಾರಾಸಿಟಮಾಲ್ ಹಾಕೊಂಡ್ರು ಅದು ಕಂಟ್ರೋಲಿಗೆ ಬರಲ್ಲ. ಆ್ಯಂಟಿಬಯೋಟಿಕ್ ಇದ್ರೇ ಅದು ಚೆನ್ನಾಗಿ ಕೆಲಸ ಮಾಡೋದು. ಸೊ ಹಾಗಾಗಿ ಫೀವರ್ ಇದ್ರೆ ಖಂಡಿತವಾಗ್ಲೂ ಹಾಸ್ಪಿಟಲ್ಗೆ ತೋರಿಸ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಕೆಮ್ಮು ನೆಗಡಿ ಎಲ್ಲನೂ ಇದ್ರೂ ಹಾಸ್ಪಿಟಲ್ಗೆ ತೋರಿಸ್ಕೋಬೇಕು. ಬಿಸಿನೀರು ಚೆನ್ನಾಗಿ ಕುಡಿಬೇಕು, ಅದು ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾವತ್ತೂ ಅಷ್ಟೇ ಓನ್ ಪ್ರಿಸ್ಕ್ರೈಬ್ ಮೆಡಿಸಿನ್ಸ್ ಬೇಡ. ನೀವು ಯಾವುದೇ ಮೆಡಿಕೇಶನ್ಸ್ ಮಾಡಬೇಕು ಅಂದ್ರೂ ನಿಮಗೆ ಡಾಕ್ಟರ್ಸ್ ಕೊಟ್ಟಿರೋದನ್ನೇ, ಯಾರು ನಿಮಗೆ ನೀವು ತೋರಿಸ್ಕೊಂಡಿರ್ತೀರೋ ಒಳ್ಳೆ ಡಾಕ್ಟರ್ಸ್, ಅವ್ರು ಕೊಟ್ಟಿರೋ ಟ್ಯಾಬ್ಲೆಟ್ನೇ ತೊಗೋಬೇಕು ವಿನಃ ಈ ಸಲ ಕೊಟ್ಟಿದ್ದಾರೆ ಟ್ಯಾಬ್ಲೆಟ್ ಇದನ್ನಾಗೆ ಪೇಪರ್ ಇಟ್ಕೊಂಡು ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತಲೂ ಅನ್ಕೋಬೇಡಿ. ಓಕೆ, ಒಂದೊಂದ್ಸಲಿ ಬರುವಂಥ ಇನ್ಫೆಕ್ಷನ್ಸ್ ಒಂದೊಂದು ಥರ ಇರುತ್ತೆ. ನಿಮ್ಮ ಸಿಂಪ್ಟಮ್ಸ್ ನೋಡಿ ಡಾಕ್ಟರ್ಸ್ ಆ್ಯಂಟಿಬಯೋಟಿಕ್ಸ್ ಆ್ಯಂಡ್ ನೆಕ್ಸ್ಟು ರೆಗ್ಯುಲರ್ ಟ್ಯಾಬ್ಲೆಟ್ಸನ್ನು ಬಂದು ಚೇಂಜ್ ಮಾಡ್ತಾರೆ. ಸೊ ಇವಾಗ ಏನಂತಂದರೆ ಕೆಮ್ಮು ಹೆವಿ ಕೆಮ್ಮಿರುತ್ತೆ, ಕಾಫ್ ಇರುತ್ತೆ, ತುಂಬ ಕೆಮ್ತಿರ್ತೀರಾ. ಈ ಟೈಮಲ್ಲಿ ನಿಮ್ಮ ಹೊಟ್ಟೆಲಿ ಬೆಳೀತಾ ಇರುವಂತಹ ಮಗುಗೆ ಭಯ ಆಗುತ್ತಾ, ಮಗು ಪಾಪುಗೆ ಎದುರುತ್ತಾ ಅಂತೆಲ್ಲನೂ ನಿಮಗೆ ಡೌಟ್ ಇರುತ್ತೆ. ಬಟ್ ಇದಕ್ಕೆ ನಿಮಗೆ ತೊಂದರೆನೇ ಬೇಡ. ಯಾವುದೇ ರೀತಿ ಮಗುಗಾಗಲಿ ಮಗುಗೆ ಕೇಳಿಸ್ಕೊಳುತ್ತೇನೋ, ಕೆಮ್ಮುವಾಗ ಹೆದರುತ್ತೇನೋ ಅಂಥವೆಲ್ಲ ಏನು ಹೆದರ್ಕೋಬೇಡಿ. ಆ ರೀತಿ ಎಲ್ಲ ಏನೂ ಮಗುಗೆ ಭಯನೂ ಆಗಲ್ಲ, ಮಗುಗೆ ಹಾರ್ಟ್ ಬೀಟು ಏನೂ ಜಾಸ್ತಿ ಆಗಲ್ಲ. ಈ ಹಾರ್ಟ್ ಬೀಟ್ ಜಾಸ್ತಿ ಯಾಕಾಗುತ್ತೆ ಅಂತ ನಿಮಗೆ ಡೌಟ್ ಆಗುತ್ತೆ ಅಂದರೆ, ನಿಮಗೆ ಕೆಮ್ಮುವಾಗ ಹೆದೆ ಡವ ಡವ ಅಂತ ಹೊಡ್ಕೊಳ್ಳುತ್ತಲ್ಲ, ಸೊ ಮಗುಗೂ ಹಂಗೆ ಆಗುತ್ತೇನೋ ಅಂತ ಅನ್ಕೋತೀರಾ. ಖಂಡಿತವಾಗ್ಲೂ ಆ ಥರ ಏನೂ ಆಗಲ್ಲ. ನೀವೇನೇ ಕೆಮ್ಮಿದ್ರು ಕೂಡ ಮಗುಗೆ ಲೈಟಾಗಿ ಕಿವಿ ಕೇಳಿಸುತ್ತೆ. ಸೊ ಕೇಳಿಸಲ್ಲ ಅಂತ ನಾನು ಹೇಳಲ್ಲ, ಕೇಳಿಸುತ್ತೆ, ಒಂದು ಸ್ವಲ್ಪ ದೂರದಲ್ಲಿ ಕೇಳಿಸುತ್ತೆ. ಅದು ಬಿಟ್ಟರೆ ಬೇರೆ ಇನ್ನೇನು ಪಾಪುಗಾಗಲ್ಲ. ನೀವು ಜೋರಾಗಿ ಕೆಮ್ಮುವಾಗ ಹೊಟ್ಟೆ ಅಳ್ಳಾಡುತ್ತೆ, ವೈಬ್ರೇಟ್ ಆಗುತ್ತೆ ಅಲ್ವಾ. ಸೊ ಅದೇನಾದರೂ ಎಫೆಕ್ಟ್ ಆಗುತ್ತೆ ಅಂದರೆ ಅದೂ ಎಫೆಕ್ಟ್ ಆಗಲ್ಲ. ಸೊ ಮಗು ಹೊಟ್ಟೆಲಿ ನೀರು ಒಳಗಡೆ ಗರ್ಭಕೋಶದಲ್ಲಿ ತುಂಬ ಸೇಫ್ ಆಗಿರುತ್ತೆ. ಸೊ ಏನು ಪಾಪುಗೆ ಆಗಲ್ಲ. ಸೊ ನಿಮ್ಗೆ ಏನೇ ಇನ್ಫೆಕ್ಷನ್ಸ್ ಇದ್ರೂ ಬೇಗ ಮೇಲ್ ಮಾಡ್ಕೊಳ್ಳೋದಕ್ಕೆ ನೋಡ್ಕೋಬೇಕು ವಿನಃ ಮಗುಗೇನು ತೊಂದರೆ ಇಲ್ಲ ತಾನೇ ಅಂತ ಹೇಳಿ ಕೆಮ್ಕೊಂಡಿರಬಾರ್ದು. ಸೊ ಏನಿದ್ರು ಡಾಕ್ಟರ್ ತೋರಿಸ್ಕೊಳ್ಳಿ. ಸೊ ಕೆಮ್ಮೆಲ್ಲ ಇರೋವಾಗ ಕೋಲ್ಡ್ ಪದಾರ್ಥಗಳು ತಿನ್ನಬೇಡಿ, ತಂಪಾದಂಥ ಊಟ ತಿನ್ನಬೇಡಿ, ಬಿಸಿ ನೀರು ಬಿಸಿ ಊಟನೇ ತಿನ್ನಬೇಕು. ಯಾವತ್ತೂ ಅಷ್ಟೇ ತಣ್ಣಗಿರೋ ಊಟ ಕೂಡ ತಿನ್ನಬೇಡಿ. ಬಿಸಿ ನೀರು ಅವಾಗವಾಗ ತಗೋತಾ ಇರಿ. ಇಂಟೇಕ್ ಜಾಸ್ತಿ ಬಿಸಿ ಬೇಡ, ಒಂದು ಸ್ವಲ್ಪ ಬಿಸಿ ಮಟ್ಟಿಗೆ ತಗೋಬೇಕು. ಜಾಸ್ತಿ ಬಿಸಿ ತೊಗೊಂಡ್ರು ಥ್ರಾಟ್ ಇನ್ಫೆಕ್ಷನ್ಸ್ ಆಗುತ್ತೆ, ಥ್ರಾಟ್ ಒಳಗಡೆ ಲೇಯರ್ ಎಲ್ಲ ಡ್ಯಾಮೇಜ್ ಆಗುತ್ತೆ. ಸೊ ಆ ರೀತಿ ಮಾಡ್ಕೋಬೇಡಿ. ಬಿಸಿ ಒಂದು ಲಿಮಿಟ್, ಕಾಫಿಗಿಂತ ಒಂದು ಸ್ವಲ್ಪ ಕಮ್ಮಿ ಬಿಸಿಯಲ್ಲಿ ನೀವು ನೀರನ್ನು ಕುಡಿಯೋ ಥರ, ಗಂಟ್ಲಲ್ಲಿ ನುಂಗೋ ಥರ ಇರಬೇಕು. ಸೊ ಏನು ಇನ್ಫೆಕ್ಷನ್ ಆಗಿದೆ ನಿಮಗೆ, ಯಾವ ಕಡೆಯಿಂದ ಆಗಿದೆ, ನೀರಿಂದ ಆಗಿದೆಯಾ, ಸ್ನಾನದಿಂದ ಆಗಿದೆಯಾ, ವೆದರಿಂದ ಆಗಿದೆಯಾ, ಸೊ ಯಾವಾಗಿಂದ ಆಯಿತು, ಪ್ರತಿಯೊಂದು ಸೂಕ್ಷ್ಮವಾಗಿ ಗಮನಿಸ್ಬೇಕು ಪ್ರೆಗ್ನೆನ್ಸಿಲಿ. ಸೊ ಡಾಕ್ಟರ್ ಹತ್ರ ಹೇಳಿದ್ರೆ ಅವರು ಒಳ್ಳೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಹಾಕ್ಕೊಳ್ಳಿ. ಮನೇಲೂ ಕೂಡ ಊಟ ಚೆನ್ನಾಗಿ ಮೇಂಟೈನ್ ಮಾಡಿ. ಹೆವಿ ಕೋಲ್ಡ್ ಫುಡ್ಸು, ಫ್ರೂಟ್ಸ್ ಅವೆಲ್ಲನೂ ತೊಗೋಬೇಡಿ. ಕಲ್ಲಂಗಡಿ ಅಂಥವೆಲ್ಲ ತೊಗೊಂಡ್ರೆ ಕೋಲ್ಡ್ ಆಗುತ್ತೆ ಇನ್ನೂ ಕೋಲ್ಡ್ ಆದಾಗ. ಸೊ ಅಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ, ಹಬೆ ಹಿಡೀರಿ. ಕೆಮ್ಮೆಲ್ಲ ಜಾಸ್ತಿ ಇತ್ತು ಅಂದರೆ ಕೆಮ್ಮುದೇ ಅದುಮ್ಕೊಳ್ಳೋದು, ಕೆಮ್ಮನ್ನ ಅಡಗಿಸೋದು ಮಾಡಬಾರ್ದು. ಕೆಮ್ಮು ಅಡಗ್ಸೋಕ್ಕೆ ಹೋಗಬಾರ್ದು ಯಾವತ್ತು. ಸೊ ನನಗೂ ಕೂಡ ಪ್ರೆಗ್ನೆನ್ಸಿಯಲ್ಲಿ ಎಷ್ಟೋ ಟೈಮ್ ಆ ಥರ ಎಲ್ಲ ಆಗಿದೆ. ಕೆಮ್ಮುವಾಗ ಮಗು ಹೆದರತ್ತೇನೋ, ಮಗುಗೆ ನೋವಾಗುತ್ತೇನೋ, ಈ ಥರ ಎಲ್ಲ ಅಂದ್ಕೊಂಡಿದ್ದೀನಿ ನಾನು. ಸೊ ಅಂಥವೆಲ್ಲ ಏನೂ ಆಗಲ್ಲ. ನೀವು ಹೆದರುವಂಥ ಅವಶ್ಯಕತೆ ಏನೂ ಇಲ್ಲ. ಖಂಡಿತವಾಗ್ಲೂ ನಿಮಗೆ ಮಗು ಫುಲ್ಲಾಗಿ 100% ಸೇಫಾಗಿರುತ್ತೆ. ಮಗುಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಆ್ಯಂಡ್ ನೆಕ್ಸ್ಟು ಕೆಮ್ಮು ಕೂಡ ಮಗುಗೆ ಎಫೆಕ್ಟ್ ಆಗಲ್ಲ, ಮಗುಗೂ ಏನೂ ಕೆಮ್ಮು ಬರಲ್ಲ. ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಓಕೆನಾ. ಸೊ ಈ ವಿಡಿಯೋ ಮುಖಾಂತರ ಹೇಳೋದೇನಂತಂದರೆ, ತಾಯಿಗೆ ಏನಾದರೂ ತೊಂದರೆ ಆಯಿತು ಅಂದರೆ ಅದು ಡೈರೆಕ್ಟಾಗಿ ಮಗುನಿಗೆ ಇಂಪ್ಯಾಕ್ಟ್ ಮಾಡಲ್ಲ. ಸೊ ಅದು ಹೆವಿಯಾಗಿ ತುಂಬ ದಿವಸಗಳವರೆಗೂ ನೀವು ಇಟ್ಕೊಂಡೇ ಬಂದರೆ ಅದೊಂಚೂರು ಇನ್ಫೆಕ್ಷನ್ ಆಗ್ಬೋದು. ಬಟ್ ನೀವು ಬೇಗ ಮೇಲ್ ಮಾಡ್ಕೊಂಡ್ರೆ ಅಂದರೆ ಅದು ಖಂಡಿತವಾಗ್ಲೂ ಮೇಲಾಗುತ್ತೆ. ಸೊ ಹೆದರಿಕೆ ಬೇಡ. ಕೆಮ್ಮಾಗಲಿ ನೆಗಡಿ ಆಗಲಿ ಮಗುಗೇನು ಮಾಡಲ್ಲ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಟೇಕ್ ಕೇರ್. ಆ್ಯಂಡ್ ನೆಕ್ಸ್ಟು ಬಾಣಂತನಕ್ಕೂ ಚಾನಲ್ ಇದೆ, ವ್ಲಾಗ್ ಚಾನಲ್ ಇದೆ. ಎರಡರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಟೇಕ್ ಕೇರ್, ಬಾಯ್.